ಹೊಡಿ ಬಡ್ದು ಹೋಗಲಿ ಎಂತಕ್ಕೆ ಎಂತ ಸುಮ್ಮನೆ ಗೋಳಾಟಕ ಹೊಟ್ಟೆಲ್ಲ ಉರಿತಾರೆ ಕೈ ಬಂತ ಬಾಯಿ ಬಾಯಿಗೆ ಬರಬಿಟ್ಟಂಗೆ ಹಾಗೆ ಹೇಳ್ತಾರೆ ಏನು ಸ್ವಲ್ಪ ಓಲಾಟಿದ್ದೆ ಅದಕ್ಕಾಗೆ ಹಂಗೆ ಕೊಂಡಿಷ್ಟೇ ಆತೇನು ಮೊನ್ನೆ ಆಯೋರು ಹೋಗೋರು ಏನು ಅಬ್ಬ ನಿಟ್ಟೆ ಮಾತಾಡ್ತಾ ಮಾತಾಡ್ತಾ ಏನು ನನ್ನ ಮುಂದೆ ಹಾಯ್ದು ಬಂದು ನೋಡ್ದಂಗೆ ಎಲ್ಲ ನೋಡಿ ಎಷ್ಟು ಜನಾಗ್ಯಾವೆ ಅಂತ ಹೇಳಿದ್ರು ಬಾಯಿ ಹೋಲತ್ತೆ ಅಷ್ಟೇ ಇದು ಮಾಡ್ಕೊಂಡು ಹತ್ತು ಸರಿ ಹಾಯ್ ನಾವು ಸುದ್ದಿಗೆ ಹಕ್ಕೋಗಲ್ಲ

ಮನೆ ಮುಂದೆ ಸ್ವಲ್ಪ ಕೊಲ್ಮಂಡ ಹೋಗ್ದು ಸ್ವಲ್ಪ ಜಾಗಕ್ಕೆ ಕೊಡ್ ಬೆಲೆ ಮಾಡಿಸ್ಕೊಂಡಿದ್ದೆ ನಮ್ಮ ಪಪ್ಪಳನ ಹತ್ರ ಎಂತಾರ ಹಿಂಗೆ ಮನೆ ಖರ್ಚಿಗೆ ಅಂತಾರ ಬೆಂಡೆಕಾಯಿ ತೊಡಕಿ ಇದ್ದವಲ್ಲ ಬೆಳ್ಕೊಳಕ್ ಆತದೆ ಅಂತ ಇಂದಲ್ಲಿ ಹೂವಿನ ಗಿಡನು ಅಲ್ಲೇ ನಟ್ಟಿಟ್ಟಿದ್ ನಾನು ಘನಾಗ್ ಬಂದಿದ್ದು ಘನಾಗ್ ಬಂದಿದ್ದು ಮಾರ ಗಿಡ ಎಲ್ಲ ಆ ಕೋರಿನ ಅದ್ ಯಾವ ತರ ಕೊಟ್ಟಿಟ್ಟಿದ್ದೆ ಅನ್ನೋದು ಕೈಯಲ್ಲಿ ಎಂತ ಮಾಡಿದ್ದೆ ಕತ್ತಿಗೆ ಬಿಚ್ಚಿಂಡ್ ಬಿಚ್ಚಿಂದ ತಂತಿ ಬೇಳಿನೇ ಎಳ್ದೀವಿ ಯೋ ಜಾನುವಾರು ಒಂದೊಂದ್ಸರಿ ಏನು ಕೇಳಿದಳಕೆ ನಾನಮ್ಮ ಆದರೂ ಒಳಗೆ ನುಗ್ಗೆ ಬೆಲೆಯೊಳಗೆ ಒಂದೇ ಒಂದು ಗಿಡ ಇಲ್ಲ ಅಂದ್ಬಿಡಿ ಒಪ್ಪನ ಬೈ ಬೈಗಿಟ್ಟಿಡಿ ಇದು ಮಾಡೋರು ಏನಾಗ್ತದೆ ನೋಡೋಣ ಹೇಳಿ ಒಳಗೆ ಹೋಗಿ ಶಾರಿಗೆ ಬರೋಕ್ಕೆ ಜಾಗಿಲ್ಲ ಅತ್ಲಾಗ ಓಡೋರು ನೋಡಿ ಕಾಲೆಡಿ ಹಾಕಿ ತುಳಿದ ಸುಮಾರು ಗಿಡ ಹಾಳು ಮಾಡಿದೆ ಗಿಡ ಏನು ಹೂವು ಇದು ಕುಡಿ ಹೊಳಿತಾ ಇದ್ದು ಅಷ್ಟು ಚೆನ್ನಾಗಿ ನಂದು ಎಂಟು ಹತ್ತು ದಿನಕ್ಕೆ ದನದಲ್ಲೇ ಹೂವಾಗ್ತಿದ್ದೆ ಆ ಥರ ಹೋಗ್ಯಾವೆ ಬೆಂಡೆಕಾಯಿ ಹಂಗೆ ಬೆಂಡೆಕಾಯಿ ಗಿಡ ಅಂದರೆ ಏನು ಮಟ್ಟ ಮಟ್ಟಾಗಿ ಬಂದಿದ್ದು ಇನ್ನು ಹದಿನೈದು ದಿವಸದಕ್ಕೆ ಕಾಯಿ ಬಿಡೋಕೆ ಶುರು ಒಂದು ಏರಿ ಟಿಟ್ಟಿದೆ ನೋಡೋಣ ಯಾರಾದ್ರು ತಗೊಂಡು ತಗೊಂಡ್ಲಿ ಕೊಟ್ಕಳ್ಸೋಣ ಅಂತ ಇಲ್ಲ ಅಂದ್ಬಿಡಿ ಒಂದೇ ಒಂದಿಲ್ಲ ಬಿಡು ಹಂಗೆ ಮಾಡಿದ್ಮೇಲೆ ಎಲ್ಲಿ ಬರ್ತದ್ರೆ ಬರೋಲ್ಲ ಇನ್ನು

ಅವು ಅಲ್ಲಲ್ಲಿ ಎಲ್ಲ ಒಂಚೂರು ನೆಟ್ಟಿಗೆ ಮಾಡಿ ಸಂಡ್ ಕೊಟ್ಟು ಈಚಿಗೆ ಬಂದೆ ಆ ಕೊರಿಂದ ನಂಗೆ ಎತ್ತಿ ಈಚಿಗೆ ಬಿಡೋ ಕಾರೋ ಆತದಂತ ಮಾಡಿರ ನಮ್ಮ ಪಾಪಣ್ಣನ ಕರಿತೀನಿ ಅವ ಏನು ಕರೆದಕ್ಕೂ ಎಲ್ಲಿ ಹೋಗತಾನೆ ನಾ ಹೋದಕ್ಕೂ ಅದು ಮಾತು ಮತ್ತೊಂದಷ್ಟು ಹಿಂದೆ ಮುಂದೆ ಓಡಾಡೋಡ ಮತ್ತೊಂದು ಇಷ್ಟೇ ಅದ ಎಡ ಮೇಲೆ ಮೇಲೆ ಮಾಡ್ತು ಸಾಯಿ ಆದ್ರೆ ಎಂತದೇ ಆದರೂ ನಮ್ಗೆಚಾರೇ ಸಮ ಇಲ್ಲ ಈ ಜೊತೆ ಗೆದ್ದೆ ಕೊಯ್ಲು ಒಂದು ಹಂಗೆ ಮಾಡಿದ ಹಂಗಾಗಿ ಜೊತೆ ಸ್ವಲ್ಪ ಇದು ಆತೈ ಬಿಸಿಲು ಬಂದದ ಕೈಲೋ ಉಣಿಸ್ಕೊಟ್ಟಿಟ್ಟಿವಿ ಅಂತ ಮಾಡೋಣ ಹಾ ಭಾಳ ತರಕಾರಿ ಇಲ್ಲ ಭಾಳ ಅನ್ನೋದು ಅಂತ ಒಂದು ನಾಲ್ಕು ಮೂಳ್ಕಾಯಿ ಗಿಡ ಒಂದು ನಾಲ್ಕು ಬೆಂಡೆಕಾಯ ಗಿಡ ಹೀರೆಬಳ್ಳಿ ಹೀರೆಬಳ್ಳಿ ಬಳ್ಳಿ ಚೆನ್ನಾಗಿ ಬಂದಿದ್ದು ಮರ ಅವು ಹೌದು ಏ ಅಂತ ಮಾಡ ಹಾಂ ನಿಮ್ಮ ಹೆಸರು ರಾಜ್ಯ ಅದೇ ಬೇರೆ ಯಾರು ಕರೋ ಕಟ್ಟು ಬಂದು ಅದು ಬಿಟ್ಕೊಂಡಿದ್ರೆ ಇವತ್ತು ಊರು ಮನೆ ಇರ್ಲ ಅಂದ್ಬಿಡಿ

ಎಂತ ಮೂ ಪ್ರಾಣಿ ಅವಕ್ಕೆ ಎಂತ ಗೊತ್ತಾಗ್ತದ್ರೆ ಎಲ್ಲಿ ಹಸಿರು ಕಾಣ್ತದೆ ಅಲ್ಲಿ ಹೋಗಿ ತಿಂತದೆ ಈಗ ಅಂಕನ್ ಕೊಟ್ಟಿಗೆ ಒಳಗೆ ಕಟ್ಟ ಕಟ ಕಟಾಕ ಅವಕ್ಕೆ ಏನು ಕೈಕಾಲೆಲ್ಲ ಬತ್ತು ಬಂದಂಗೆ ಆಗಲ್ಲ ಹ್ಞೂ ರೀ ಜಾನುವಾರುಗಳು ಎಲ್ಲ ಕಡೆನೂ ಹಂಗೆಯ ನಿಮ್ಮ ಕಡೆ ಅಂತಲೇ ಅಲ್ಲ ನಮ್ಮ ಕಡೆ ಮತ್ತೆ ಅಂತ ಅಂತ ಮಾಡಿರೆ ಗುಡ್ಡಗೋರ ಇಲ್ಲ ಅವಲ್ಲಿ ಪ್ಲಾಂಟೇಶನ್ನ ಮಾಡಿ ಅಲ್ಲ ಆ ಕೆಸಿಯ ಗಿಡ ನೊಟ್ಟಾಗಿದೆ ಅದರೊಡಿ ಎಲ್ಲಿ ಹುಲ್ಲು ಬೆಳೀತದೆ ಆ ಕೆಸಿಯ ಇದು ಎಲ್ಲ ಬಿದ್ದಿದ್ದು ನೀವೇನು ತಿನ್ಬೇಕು ತಿನ್ಬೇಕೇನ ಅವು ಏನು ಮಾಡ್ತಾವೆ ಅಲ್ಲಿ ನೋಡಿ ನೋಡಿ ಎಲ್ಲಿ ಹಸಿರು ಕಾಣ್ತವು ಉಲ್ ಈಗ ಅವಾಗೆಲ್ಲ ಏನಾಗ್ತಿತ್ತು ಬ್ಯಾಸ್ಗೆ ಬಂದಕ್ಕೂ ಗದ್ದೆ ಕೊಯ್ಲಿ ಬೆಳಗ್ಗೆ ಎಲ್ಲ ತೆಗೆದು ಗೆದ್ದೆಗೆ ಬಿಟ್ಟು ಹಾಡಿದ್ರೆ ಬಿಟ್ಟರೆ ಹೆಚ್ಚು ದಿವಸ ಇಲ್ಲ ಒಂದು ಎರಡು ಮೂರು ದಿನ ಹೊಲ್ ಗೌಲ್ ಆಗು ಮತ್ತ ತೋಟನೇ ಈಗ ಅಂಕನೇ ಗೆದ್ದೆ ಬೈಲು ಇಲ್ಲ ಗದ್ದೆಗೆಲ್ಲ ತೆಗೆದು ಕಾಟ ಹಾಕಿದ್ರೆ ಗೆದ್ದ ಬೈಲಲ್ಲಿಂದ ಹಾಂ ನಾವು ಸಣ್ಣಕ್ಕಿಂತ ಎಲ್ಲ ದನ ಕಾಯಕ್ಕೆ ಕೂತಿದ್ದು ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಹೊಡ್ಕೋಬೋತಿದ್ದೆ ಹಾಂ ಮತ್ತು ಹಂಗಯ್ಯ ನಾವು ಎಲ್ಲ ಹಂಗಯ್ಯ ಈಗ ನೋಡಿ ನೀವು ಹಿಂಗೆ ಹೇಳೋಕು ನಂಗೆ ಮತ್ತೊಂದು ಏನಂತ ನಾವೆಲ್ಲ ಸಣ್ಣ ಸಣ್ಣಕ್ಕಿರಷ್ಟೊತ್ತಿಗೆ ಏನು ಮಾಡೋರು ಗೊತ್ತಾ ನಮ್ಮ ಬಕ್ಲೆಗೆ ಚಕ್ರ ಸಾವಯ ಕಡೆ ದಾಮಿನ ಜಾಗಲ್ಲ ಮ್ಯಾಲೆ ಭಾಳ ಹುಲ್ಲುದು ನಮ್ಮ ಎದಿ ಹತ್ರಕ್ಕೆ ಹುಲ್ ಬೆಳ್ಕೊಂಡಿರೋದು ಈಗ ಈ ಕಡೆ ಈಗ ಮೇವುಳ್ಳಿಲಕ್ಕ ಆ ಕಡೆ ಎಲ್ಲ ಎಂತ ಮಾಡೋರು ಗೊತ್ತನಾ ಇಟ್ಟಿಡೆ ಎತ್ತು ಊಟಿ ಮಾಡಿ ಎತ್ತು ಕೋಣ ಎಲ್ಲ ಸುಸ್ತಾಗಿರೋವಲ್ಲ ಊಟ ನಟ್ಟಿ ಮುಗಿದು ಕೂಡಲೇ ಹಡ್ಕು ಬಂದ್ಬಿಡೋರು ಆ ಕಡೆಗೆ ಹಡ್ಕೊ ಬಂದು ಮೇವಿಗೆ ಹೊಡೆಯೋದು ಮೇಲೆ ಅವು ಎಷ್ಟು ಎಷ್ಟು ಬೇಕೋ ಅಷ್ಟು ಮೆಂದ್ಕೊಂಡಿರ್ತಿದ್ದೆ ಕೆಲರೆಲ್ಲ ಆ ಮನೆಯಲ್ಲ ಈಗ ಒಂದು ಎರಡು ದಿವ್ಸಕ್ಕೆ ಹೋಗಿ ಕಾದ ಮೇಯಿಸ್ಕಿ ಹೊಡ್ಕೊಬಂದು ಕೊಟ್ಟಾಕ್ತಿದ್ರು ಆ ಮೇವಿಗೆ ಬಿಟ್ಟರು ಆ ಮನೆಗೆ ಇಂತಿಷ್ಟು ಅಂತ ಎಂತಾರು ಕೊಡ್ತಿದ್ರು ಅವರು ಇದು ಮಾಡಿದಕ್ಕೆ ಈ ದೊಡ್ಡ ದೊಡ್ಡ ಎತ್ತಲ್ಲ ಚಕೆ ಕಾತಿಲ್ಲ ಮಳೆಗಾಲದಲ್ಲಿ ಹುಲ್ಲೆಲ್ಲ ಹೋಗ್ತಿತ್ತಲ್ಲ ಧಾಟ ತೊಡಗಿ ಈಗಿನ ಅಷ್ಟು ಇಲ್ಲ ಗದ್ದೆ ಅಂಚಲ್ಲಿ ಹುಲ್ಲು ಆಬೇಕು ಹುಲ್ಲುಕುಕಿ ಬಂದು ಹಾಕಬೇಕು ಇಲ್ಲಿ ಒಣಕೊಲ್ಲ ಆ ಹಂಗಾಗಿ ಮೇವಿಗೆ ಅಂತ ಹೊಡೆಯರು ನಡು ಕೊಂಡೇ ಬರೋರು ತೀರ್ಥಳ್ಳಿಯಿಂದ ಸುಮಾರು ಒಂದು ನಲವತ್ತು ಐವತ್ತು ಮೈಲೆ ಆತಿಥೇನ ನೋಡಿ ನಡ್ಕೊಂಡೇ ಬರೋರು ನಡ್ಕೊ ಬಂದು ಅದನ್ನು ಹೀಗೆ ಮಳಗಾಲ ಕಳೆದು ಕೂಡಲೇ ಮತ್ತು ಇದು ಹೊಳಕೆ ಪಳಕೆ ಗದ್ದೆ ಕೈಲಿ ಬೆಳಿಗ್ಗೆ ಅಂದ್ಬಿಡಿ ಗದ್ದೆ ಕೊಯ್ಲಿ ಬೆಳಿಗ್ಗೆ ಬಂದು ವಾಪಸ್ ಹೊಡ್ಕು ಬರೋರು ಅದನ್ನು ಎತ್ತಿನ ಮೇವಿಗೆ ಬಿಡೋದು ಮೇವಿನೆತ್ತು ಮೇವಿನೆತ್ತು ಅಂತಲೇ ಹೇಳೋರು ನಮ್ಮ ಮನೆಯಲ್ಲೆಲ್ಲ ಈಗ ನಮ್ಮ ಮನೆದಾನ ಆದರೆ ಒಂಥರ ಬೇರೆಯವ್ರ ಅಲ್ಲ ಅವಕ್ಕೆ ಮೇವಿನೆತ್ತು ಅಂತ ಹೆಸರು ಅಂದರೆ ಅವರು ಮೇವಿ ತಂದು ಮನೇಲಿ ಬಿಟ್ಟೋಗ್ಯಾರೆ ಅಂತ ಹಂಗೆ ಹಾಂ ಕೆಳದಲ್ಲೇ ಸುಮಾರು ದಿನ ಗೊತ್ತಿರಲ ಹೊತ್ಲಾಗೆ ಸಾವಿರ ಕಡೆ ಎಲ್ಲ ಅಲ್ಲಿ ಹೋಗಿಬಿಟ್ರೆ ನನಗೆ ಹುಲ್ಲಿ ಇರೋದಲ್ಲ ಮೆನ್ ಮೆನ್ ಬೆಂದು ಒಳ್ಳೆ ಪುಷ್ಟಿಯಾಗವು ಜಾನುವಾರು ಇಲ್ಲ ಬಹಳ ಅಪೂರ್ವ ಈಗಿನಷ್ಟೆಲ್ಲ ಹುಲಿ ಇದ್ರೆ ಕಾಟಲ್ಲ ಬದುಕೋ ಕಡಿಮೆನೆ ಒಂದೊಂದು ದಿವ್ಸ ಎಲ್ಲರೂ ಹಂಗೆ ಪರಮಸಿ ಆಗೋದು ಇರ್ತಿತ್ತು ಬಹಳ ಅಪೂರ್ವ ನಮ್ಮನೇಲಿ ಒಂದು ಕೆಲಸ ಆಗ್ತಿತ್ತು ನಮ್ಮದು ಅಂತಾನೆ ಒಂದು ಬ್ಯಾಣ ಇರ್ತಿತ್ತಾ ಎರಡು ಕಡೆ ದೊಡ್ಡ ದೊಡ್ಡ ಬೇಣ ಅಲ್ಲಿಗೆ ಬಿಡೋದು

ಹ್ಞೂ ಸುದ್ದಿನೇ ಮಾತಾಡ್ತಾ ಕೂತ್ರು ಸುಮಾರು ಹೊತ್ತಾಗ್ತದೆ ನಾಳೆ ಮಾತಾಡೋಣ ಉಳಿದಿದ್ದು ಈಗ ಬಸೂರು ಮಾಡಿದ್ದೆ ತಡಾಗಿ ಬೇರೆ ಕೆಲಸದೇ ಮರ ನಾಳೆ ಸಿಕ್ಕನತಾ.